ಒಂದೊಂದು ಬಾಡಿನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಎಲ್ಲರಿಗೂ ಕಾಮನ್ ಆಗಿ ಇರೋದಿಲ್ಲ. ಸೊ ಒಂದೊಂದು ಬಾಡಿನೂ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ದಲ್ಲ. ಸೊ ಈಗ ಪಾಯಿಂಟಿಗೆ ಬರ್ತೀನಿ. ಸೊ ಮಲ್ಟಿ ವೈಟಮಿನ್ಸ್ ಅಂತ ಒಂದು ವಿಷಯ ಇದೆ, ಓಕೆ. ಸೊ ಅದು ಬಂದುಬಿಟ್ಟು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಬರುತ್ತೆ. ಸೊ ಯಾವುದೇ ಒಂದು ವಿಷಯ 10 ಗ್ರಾಮ್ಗೆ ಕೆಳಗಡೆ ನೀವು ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಾರೆ. ಸೊ ಆ ಥರ ಅದರಲ್ಲಿ ವೈಟಮಿನ್ಸ್ ಅಂಡ್ ಮಿನರಲ್ಸ್ ಇರುತ್ತೆ. ಸೊ ಜಾಸ್ತಿ ಜನ ಮಲ್ಟಿ ವೈಟಮಿನ್ಸ್ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಆಗಿರೋದನ್ನ ತಗೊಂಡು ತಿಂತಾ ಇರ್ತೀರ. ಸೊ ಅರ್ಥ ಆಗುತ್ತೆ. ಸೊ ಮಲ್ಟಿ ವೈಟಮಿನ್ ಬಾಡಿಗೆ ತುಂಬಾ ಇಂಪಾರ್ಟೆಂಟ್ ಅಂತ. ಬಟ್ ನಿಮ್ಮ ಬಾಡಿಗೆ ಎಷ್ಟು ಬೇಕು, ಸೊ ನಿಮ್ಮ ಬಾಡಿಗೆ ಯಾವ ವೈಟಮಿನ್ ಕಮ್ಮಿ ಇದೆ, ಸೊ ನಿಮ್ಮ ಬಾಡಿದಲ್ಲಿ ವೈಟಮಿನ್ ಡಿ ಕಮ್ಮಿ ಆಗಿದೆಯಾ, ಇಲ್ಲ ವೈಟಮಿನ್ ಸಿ ಕಮ್ಮಿ ಆಗಿದೆಯಾ, ಇಲ್ಲ ವೈಟಮಿನ್ ಇ ಕಮ್ಮಿ ಆಗಿದೆಯಾ, ಇಲ್ಲ ಕೆ ಕಮ್ಮಿ ಆಗಿದೆಯಾ. ಸೊ ಈ ಥರ ಒಂದೊಂದು ಬಾಡಿದಲ್ಲೂ ಒಂದೊಂದು ಡಿಫಿಷಿಯನ್ಸಿ ಅನ್ನೋದಿರುತ್ತೆ. ಸ್ವಲ್ಪ ಚೆನ್ನಾಗಿ ವೈಟ್ ವೈಟ್ ಪ್ಯಾಚಸ್ ಎಲ್ಲ ಬಂದಿರುತ್ತೆ. ಸೊ ಅದು ಕೂಡ ಒಂದು ವೈಟಮಿನ್ ಇಂದಾನೇ ಇರುತ್ತೆ. ಸೊ ಆ ಥರ ನಿಮ್ಮ ಬಾಡಿದಲ್ಲಿ ಯಾವ ಒಂದು ವೈಟಮಿನ್ ಕಮ್ಮಿ ಆಗಿದೆ ಅಂತ ನೀವು ತಿಳ್ಕೊಬೇಕಂದ್ರೆ ಬ್ಲಡ್ ಟೆಸ್ಟ್, ಓಕೆ. ಸೊ ಬ್ಲಡ್ ಟೆಸ್ಟ್ ನೀವು ಕಾಮನ್ ಆಗಿ ಯಾವುದೇ ಒಂದು ಲ್ಯಾಬಲ್ಲಿ ಹೋಗಿ ನೀವು ಕೇಳಿದ್ರೆ ಅವರು ಎತ್ತಿ ಕೊಡ್ತಾರೆ. ಸೊ ಕಾಮನ್ ಜನರಲ್ ಬ್ಲಡ್ ಟೆಸ್ಟ್ ಅಂದ್ರೇ ನಿಮ್ಗೆ ಕೊಡ್ತಾರೆ. ಸೊ ಅದು ಬಿಟ್ಟು ಸ್ಪೆಸಿಫಿಕ್ ಆಗಿ ನೀವು ಮಾಡಬೇಕು ಅಂದರೆ, ಸೊ ಏನೇನೆಲ್ಲ ಮಾಡ್ಬೋದು ಅಂದರೆ ವೈಟಮಿನ್ ಡಿ ಕಂಪಲ್ಸರಿಯಾಗಿ ಮಾಡ್ಕೊಳ್ಳಿ. ಪ್ಲಸ್ ಬಂದುಬಿಟ್ಟು HDL ಮತ್ತು LDL ಲಿಪಿಡ್ ಪ್ರೊಫೈಲ್ ಅಂತಾರೆ, ಸೊ ಅದನ್ನು ಚೆಕ್ ಮಾಡಬೇಕು. ಆಮೇಲೆ ಮೂರನೆಯದಾಗಿರುತ್ತೆ ಬಿ ಕಾಂಪ್ಲೆಕ್ಸ್, ಓಕೆ. ಸೊ B12 ಅಂತಾರೆ, ಬಿ ಕಾಂಪ್ಲೆಕ್ಸ್ ಅಂತಾರೆ. ಸೊ ಅದರಲ್ಲಿ 12 ಡಿಫ್ರೆಂಟ್ ವೈಟಮಿನ್ಸ್ ಇರುತ್ತೆ. ಈಗ ನೀವು ಬಯೋಟಿನ್ ಅಂತ ಕೇಳಿರ್ತೀರ, ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆದ ಒಂದು ವೈಟಮಿನ್ಸ್ ಎಲ್ಲ ತುಂಬ ಇಂಪಾರ್ಟೆಂಟ್ ಆಗಿ ನಿಮ್ಮ ಬಾಡಿಗೆ ಬೇಕಾಗಿರುವ ವಿಷಯಗಳು. ಸೊ ಇದನ್ನ ಈ ಒಂದು 3 ಟೆಸ್ಟ್ನ ನೀವು ಮಾಡಿಕೊಂಡ್ರೆ ನಿಮಗೆ ಯಾವುದು ಕಮ್ಮಿ ಇದೆ ಅಂತ ಒಂದು ನ್ಯೂಟ್ರಿಷನಿಸ್ಟ್ ಹತ್ರ ಹೋದೆ, ಇಲ್ಲ ಒಂದು ಡೈಟಿಷಿಯನ್ ಹತ್ರ ನೀವು ಕನ್ಸಲ್ಟ್ ಮಾಡಿದ್ರೆ ಅವರು ಸಜೆಸ್ಟ್ ಮಾಡ್ತಾರೆ ಈ ಒಂದು ಸಪ್ಲಿಮೆಂಟ್ಸ್ ಅನ್ನೋದನ್ನ ತಗೊಳ್ಳಿ. ಸೊ ಎಷ್ಟು ತಗೊಬೇಕು, ಎಷ್ಟು ಮಾತ್ರೆ ತಗೊಬೇಕು ಅನ್ನೋದನ್ನೆಲ್ಲ ಅವ್ರು ಇನ್ ಡೀಟೇಲ್ ಆಗಿ ನಿಮ್ಗೆ ಹೇಳ್ತಾರೆ. ಬಟ್ ದ ಮಾರಲ್ ಆಫ್ ದ ಸ್ಟೋರಿ ಇಲ್ಲಿ ನಾನು ಏನು ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ಸೊ ಬ್ಲಡ್ ಟೆಸ್ಟ್ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಬಾಡಿಯಲ್ಲಿ ಯಾವ ಒಂದು ವಿಷಯ ಕಮ್ಮಿ ಆಗಿದೆ ಅಂತ. ಸೊ ಅದರ ರಿಲೇಟೆಡ್ ಆಗಿ ನೀವು ಅದನ್ನ ಮಾತ್ರ ಸಪ್ಲಿಮೆಂಟ್ ಮಾಡ್ಬೋದು ಎಂಟೈರ್ ಮಲ್ಟಿ ವೈಟಮಿನ್ ತಿನ್ನೋದಕ್ಕಿಂತ. ಸೊ ಹೋಪ್ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅನ್ಸುತ್ತೆ. ಸೊ ಆ ಥರ ಇದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ನಾಳೆ ನಾನು ಇನ್ನೊಂದು ಇಂಪಾರ್ಟೆಂಟ್ ಆದ ಒಂದು ವಿಷಯ ಜೊತೆ ಸಿಗ್ತೀನಿ. ಅಂಟಿಲ್ ದೆನ್ ಸಿ ಯು, ಬೈ, ಸ್ಟೇ ಫಿಟ್ ಅಂಡ್ ಸ್ಟೇ ಹೆಲ್ದಿ.